ಯಾರು ಕೊಲೆ ಸುಲಿಗೆ ಕಳ್ಳತನ ಮಾಡಿ ಒಂದು ಅಮಾನುಷವಾದ ವ್ಯಕ್ತಿಯನ್ನು ಉಪ್ಪರಿಗೆ ಮೇಲೆ ಕೂರಿಸುವುದು, ಇಷ್ಟೆಲ್ಲ ಸಮಾಜ ದ್ರೋಹಿ ಕೆಲಸ ನಾನೇಕೆ ಮಾಡ್ತಿರುವೆ ಗೊತ್ತಾ? ನನ್ನ ಮಾತಾಪಿತರನ್ನು ಕೊಂದ ಆ ಕೊಬ್ಬಿದ ಕೋಣಗಳನ್ನು ಹರಿದೊದ್ದಿಗೆ ಹಾಕಿದಾಗಲೇ ನನ್ನ ದೇಹಕ್ಕೆ ಶಾಂತಿ. ನಾ ಮಾಡಿದ ಶಪಥ ಪೂರ್ಣಗೊಂಡು ನನ್ನ ಗುರಿ ಮುಟ್ಟಬೇಕಾದರೆ ಆ ದೇಸಾಯಿ ಗೌಡ ಹೇಳಿದಂತೆ ನಟಿಸಿ ಅವನಿಂದಲೇ ನನ್ನ ತಂದೆ ತಾಯಿ ತಮ್ಮಂದಿರನ್ನು ಕೊಂದು ನನ್ನ ಮನೆಗೆ ಬೆಂಕಿ ಹಚ್ಚಿದ ದುಷ್ಟ ಯಾರೆಂದು ಪತ್ತೆ ಹಚ್ಚಿದರೆ ನಾನವರನ್ನು ಸುಮ್ಮನೆ ಬಿಡುವುದಿಲ್ಲ. ಆ ಗೋಮುಖ ವ್ಯಾಘ್ರನನ್ನು ಸುಮ್ಮನೆ ಬಿಡುವುದಿಲ್ಲ. ಹಲೋ ಹಲೋ, ಅಗ್ನಿದೀಪನ? ಎಸ್. ಸ್ಟೇಟ್ ಬ್ಯಾಂಕ್ ನಿಂದ ನಿನ್ನ ತಂದೆ ತಾಯಿ ಕೊಲೆ ಮಾಡಿದ ಕುಟ್ಟಿನಿಗೋಸ್ಕರ ಕೊತ್ವಾಲ್ 3 ಲಕ್ಷ ರೂಪಾಯಿಗಳನ್ನು ಸುಟ್ಕೇಸಿನಲ್ಲಿ ತುಂಬಿಕೊಂಡು ತಿರುಮಲ ಹೋಟೆಲ್ ಬಳಿ ಹೊರಟಿದ್ದಾನೆ. ಅವನನ್ನು ಫಿನಿಶ್ ಮಾಡಿ ಹಣ ತೆಗೆದುಕೊಂಡು ಅಯೋಧ್ಯ ಹೋಟೆಲ್ಗೆ ಬಾ. ಅವನು ಯಾವ ತರ ಪ್ಯಾಂಟ್ ಶರ್ಟ್ ಧರಿಸಿದ್ದಾನೆ? ಬ್ಲಾಕ್ ಶರ್ಟ್, ಪ್ಯಾಂಟ್ ವೈಟ್. ಆಲ್ ರೈಟ್. ಕತ್ವಲ ಕತ್ವಲ ಎಂದು ಹೆಸರಿಟ್ಟುಕೊಂಡು ಈ ಸೃಷ್ಟಿಯನ್ನು ಚಿತ್ರ ವಿಚಿತ್ರ ಮಾಡಬೇಕೆಂದು ಆ ಕಲ್ಲಿನ ಕೋಟೆಯಲ್ಲಿ ಕುಳಿತು ನೀನು ಆಡಿಸುತ್ತಿರುವ ಈ ಕಣ್ಣ ಮುಚ್ಚಲ ಆಟದಲ್ಲಿ ನಾನೊಬ್ಬ ಖಳನಾಯಕರಿಗೆ ಖಳನಾಯಕನಾಗಿ ಬಂದು ನಿನ್ನ ದೇಹವನ್ನು ಸುಟ್ಟು ಬೂದಿ ಮಾಡಿ ನಿನ್ನ ಎಣ ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಆದಿಶಕ್ತಿ ಅವತಾರದ ಅಗ್ನಿದೇವನೇ ಅಲ್ಲ. ಈ ಸೃಷ್ಟಿಯನ್ನೇ ಮುಚ್ಚಿಲಿಡಿದು ಪುಡಿ ಪುಡಿ ಮಾಡಬಲ್ಲೆ, ಚುಕ್ಕಿಯ ಅಂದರವನ್ನೇ ಚದುರಿಸಬಲ್ಲೆ, ಈ ರಣರಂಗದಲ್ಲಿ ವಿಜಯದ ಪತಾಕೆಯನ್ನೇ ಆರಿಸಬಲ್ಲೆ. ಅಂದ ಮೇಲೆ ನರಸತ್ತ ನಾಮರ್ದಗಳಾದ ಇಂಥವರ ಗತಿ ಅದೋ ಗತಿ. ಈ ಅಗ್ನಿದೇವನೇ ಕರುಣೆ ಬಂದರೆ ಹಾಲು ಕುಡಿಯುವ ಹಸುಗೂಸು, ನನ್ನ ಕಣ್ಣು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಸಿಡಿದ ಸುನಾಮಿಯಂತೆ, ನನ್ನ ತಂದೆ ತಾಯಿಗಳ ಸತ್ತ ನೆನಪು ಬಂದರೆ ಕೆರಳಿದ ವೀರ ಗಜ ಕೇಸರಿಯಂತೆ, ದಿಲ್ಲಿವ ಕಪ್ಪುಂಡೌಲಿಯಂತೆ. ಒಂದು ಬಾರಿ ಇಡುವ ಗುಂಡ ಆಮೇಲೆ ಯಾರೋ ಕಾಯೋರು ನಿನ್ನ, ಒಂದು ಬಾರಿ ಗಣಕೋ ಮುನ್ನ ನೂರಾರು ಸಾರಿ ನೀ ಯೋಚೋದು ಚೆನ್ನ. ಹಳ್ಳಿಯಿಂದ ದಿಲ್ಲಿಯವರೆಗೆ, ದಿಲ್ಲಿಯಿಂದ ಹಳ್ಳಿಯವರೆಗೆ ಈ ದೇಸಾಯಿ ಗೌಡನನ್ನು ಕಣ್ಣು ಮಿಟಕಿಸಿ ಹೊರಳಿಸುವ ಗಂಡುಗಲಿಗಳು ಹುಟ್ಟಿಲ್ಲ ಈ ಪ್ರಪಂಚದಲ್ಲಿ.
ಒಂದು ವೇಳೆ ಹುಟ್ಟಿದ್ದೇ ನಿಜವಾದರೆ ಅವರನ್ನು ಯಮನ ದರ್ಶನಕ್ಕೆ ಕಾಣಿಸುವುದೇ ಈ ದೇಸಾಯಿ ಗೌಡನ ಹೊಟ್ಟು ಗುಣ. ನಿನ್ನ ಶೇಡಿನ ಮೇಲಿನ ಪ್ರತಿಕಾರಕ್ಕಾಗಿ ನಾಳೆ ಶಿವರಾತ್ರಿ ಅಮಾವಾಸ್ಯೆ ಶ್ರೀರಾಮಲಿಂಗೇಶ್ವರನ ದರ್ಶನಕ್ಕೆಂದು ಬರುತ್ತಿರುವ ಆ ನಿನ್ನ ಅತ್ತಿಗೆ ಶಬರಿಯ ಮೇಲೆ ನನ್ನ ಬಲಾತ್ಕಾರದ ಬಲೆ ಬೀಸಿ ನನ್ನ ಕಾಮ ದಾಹ ತೀರಿಸಿಕೊಳ್ಳುವುದೇ ಈ ದೇಸಾಯಿ ಗೌಡನ ಅಚಲ ನಿರ್ಧಾರ. ಶಬರಿ, ನಿನ್ನಗೋಸ್ಕರ ಈ ಊರಿನಲ್ಲಿ ಅಷ್ಟೇ ಅಲ್ಲ, ಈ ನಾಡಿನಲ್ಲಿ ರಕ್ತದ ಕಾಲುವೆ ಹರಿದರೂ ಚಿಂತೆ ಇಲ್ಲ. ನಿನ್ನ ಪ್ರತಿಯೊಂದು ಅಂಗಾಂಗಗಳಿಗೆ ಮುದ್ದೆಟ್ಟು ನಿನ್ನ ಶೀಲಾರಣ ಮಾಡಿ ನಿನ್ನನ್ನು ನನ್ನ ಸೂಳೆಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಛಲ ತೊಟ್ಟ ಛಲಗಾರ ದೇಸಾಯಿ ಗೌಡನೇ ಅಲ್ಲ.